ಮುನ್ನೂರು ಗ್ರಾಮದ ಪೀಟರ್ ಅಪ್ಪುಸ್ರವರ ಈ ಒಂದು ಅಂಗಡಿ ಅವರು ಉದ್ಯಮವನ್ನು ಮಾಡ್ತಾಯಿದ್ರು. ನಿನ್ನೆ ರಾತ್ರಿ ಬಡಿದ ಸಿಡಿಲಿಗೆ ಮತ್ತು ಮಿಂಚಿಗೆ ಇದು ಸಂಪೂರ್ಣವಾಗಿ ಭಸ್ಮವಾಗಿದೆ. ಅವರ ಅಂಗಡಿಗೆ ನಿನ್ನೆ ತಾನೇ ಅವರು ಸಾಮಾನನ್ನು ಹಾಕಿದ್ರು. ಅಂದರೆ ಯಾವಾಗಲೂ ಅವರು ಸಂಡೇ ವ್ಯಾಪಾರ ಇರ್ತದೆ, ಮಂಡೇ ಅವರು ಸಾಮಾನನ್ನು ಹಾಕೋದು ಯಾವಾಗಲೂ. ಆದ್ದರಿಂದ ಅವರು ನಿನ್ನೆ ತಾನೇ ಅಂಗಡಿಯಲ್ಲಿ ಎಲ್ಲ ಸಾಮಾನನ್ನು ಹಾಕಿ ನಿನ್ನೆ ರಾತ್ರಿ ಬರೆದ ಸಿಡಿಲಿಗೆ ಗುಡುಗಿಗೆ ಸಂಪೂರ್ಣ ಅಂಗಡಿ ಭಸ್ಮ ಆಗಿದೆ. ಒಂದು ಸಾಧಾರಣ ಒಂದು 20 ಲಕ್ಷದವರೆಗೆ ನಷ್ಟವಾಗಬಹುದು. ಅಂದರೆ ಯಾಕೆಂತ ಹೇಳಿದರೆ ಬಿಲ್ಡಿಂಗ್ ಎಲ್ಲವೂ ಕ್ರ್ಯಾಕ್ ಆಗಿದೆ. ಆ ಬಿಲ್ಡಿಂಗಿನ ಹಿಂಬದಿಯಲ್ಲಿ ಅವರ ಮನೆ ಇದೆ. ಮನೆ ಈಗನೇ ಸೋರ್ತಾ ಉಂಟು. ಅಂದರೆ ಈ ಸಿಡಿಲು ಮತ್ತು ಗುಡುಗಿಗೆ ಅದು ಮನೆ ಮತ್ತು ಅಂಗಡಿ ಸಂಪೂರ್ಣ ಕ್ರ್ಯಾಕ್ ಆಗಿದೆ. ಮೇಲ್ಛಾವಣಿ ಅಂದರೆ ಮೇಲಿನ ಸ್ಲ್ಯಾಬ್ ಕ್ರ್ಯಾಕ್ ಆಗಿ ನೀರು ಬೀಳ್ತಾ ಉಂಟು. ಜೀವ ಹಾನಿಯೇನೂ ಆಗಲಿಲ್ಲ. ಆದರೂ ಸರ್ಕಾರ ಇದಕ್ಕೆ ಸ್ಪಂದಿಸಿ ಅವರಿಗೆ ಸೂಕ್ತ ಪರಿಹಾರ ಕೊಡಬೇಕು. ಈಗ ತಾನೇ ತಹಸೀಲ್ದಾರರವರು RAR ಅವರು ಬರ್ತಾರೆ ಅಂತ ಹೇಳಿದ್ದಾರೆ ಮತ್ತು ಮೀಡಿಯಾದವರು ಬಂದಿದ್ದಾರೆ. ತಾವು ಈ ಸಮಸ್ಯೆಯನ್ನು ಸ್ಪಂದಿಸಿ ಅವರಿಗೆ ಸೂಕ್ತ ಪರಿಹಾರ ಒಂದು ಕೊಡಬೇಕಾಗಿ ನಾನು ಸರ್ಕಾರವನ್ನು ಮಗದೊಮ್ಮೆ ಒತ್ತಾಯ ಮಾಡ್ತಾ ಇದ್ದೇನೆ. ಮುನ್ನೂರು ಗ್ರಾಮದ ರಾಣಿಪುರ ಶಾಲೆಯ ಮುಂಭಾಗದಲ್ಲಿರುವ ಪೀಟರ್ ಪುಸ್ತಕಗಳ ಅಂಗಡಿ ಅವರು ನೆನೆ ತಾನೇ ಎಲ್ಲ ಸಾಮಗ್ರಿಗಳನ್ನು ಸೋಮವಾರ ದಿವಸ ಖರೀದಿಸಿದಂಥದ್ದು ಸುಮಾರು ಸಾಮಗ್ರಿಗಳನ್ನು ಖರೀದಿಸಿದ್ದು ಮುಂಜಾನೆಯ ಸಿಡಿಲಿಗೆ ಸಂಪೂರ್ಣವಾಗಿ ಭಸ್ಮವಾಗಿರ್ತದೆ. ಹಾಗೆಯೇ ಶಾಲೆ ಮುಂದ್ಗಡೆ ಇರುವುದರಿಂದ ಶಾಲೆಗೆ ಬೇಕಾದಂಥ ಕೆಲವು ಸಾಮಗ್ರಿಗಳು, ಮಕ್ಕಳಿಗೆ ಉಪಯೋಗವಂಥದ್ದು ಬುಕ್ಕು, ಪೆನ್ಸಿಲ್, ಪೆನ್ ಇಂಥವು ಸ್ಟೇಷನರಿ ಸಾಮಗ್ರಿಗಳು ಇಂಥವು ಕೂಡ ಭಸ್ಮವಾಗ್ತದೆ. ಹಾಗೂ ಹೀಗಾಗಿ ಎಷ್ಟು ಲಕ್ಷಗಟ್ಟಲೆ ಅವರಿಗೆ ನಷ್ಟವಾಗುತ್ತದೆ. ಇದನ್ನು ನಮ್ಮ ಸರ್ಕಾರ ವತಿಯಿಂದ ಅಥವಾ ಸಂಪೂರ್ಣವಾಗಿ ಏನಾದರೂ ಅವರಿಗೆ ಸಿಗುವಂಥ ಒಂದು ವ್ಯವಸ್ಥೆ ಆಗಬೇಕೆಂದು ನನ್ನದು ವಿನಂತಿ. ಮುನ್ನೂರು ಗ್ರಾಮದ ನಿತ್ಯದರ್ ಸ್ಟೋರು ಅಂತ ಈ ಹೆಸರು ರಾಣಿಪುರ ಸ್ಟೋರು. ಇವರು ನಮ್ಮ ಮುನ್ನೂರು ಗ್ರಾಮದಲ್ಲಿ ಪ್ರತಿ ಗ್ರಾಮಸ್ಥರಿಗೆ ಒಂದು ಉಪಕಾರ ಮಾಡುವಂಥ ಜನ. ಒಂದು ಬಸ್ಸಿನ ಟೈಮ್ ಹೇಳಲಿಕ್ಕೆ ಮತ್ತು ಯಾರಾದರೂ ಅಪರಿಚಿತರು ಬಂದರೆ ಅವರಿಗೊಂದು ಅಡ್ರೆಸ್ ಹೇಳಿ ಈ ಗ್ರಾಮದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವಕರು ಮತ್ತು ಎಲ್ಲರಿಗೆ ಬೇಕಾದವರು. ಪಾಪ ಜೀವನಾಂಶಕ್ಕೋಸ್ಕರ ಅಂಗಡಿ ನಡೆಸ್ತಿದ್ದಾರೆ. ಬಡ ಕುಟುಂಬ, ಇವರ ಕುಟುಂಬದಲ್ಲಿ ಆರ್ಥಿಕ ಕಷ್ಟ ಉಂಟು. ಇವರ ಭಾಗ್ಯಸ ಬಿಲ್ಡಿಂಗ್ ಸಾಧಾರಣ ಎಲ್ಲ ಮನೆ ಸಂಪೂರ್ಣ ನಾಶ ಆಗಿದೆ. ಇಲ್ಲಿ ಫ್ರಿಡ್ಜ್ ಆಗಿರ್ಬೋದು, ಪ್ರತಿಯೊಂದು ಉಪಕರಣಗಳು ನಾಶ ಆಗಿದೆ. ಈ ಅಂಗಡಿಯಲ್ಲಿದ್ದ ಸಾಮಗ್ರಿಗಳು ಸುಮಾರು 20 ಲಕ್ಷ ತನಕ ಇವರಿಗೆ ಡ್ಯಾಮೇಜ್ ಆಗಿದೆ. ಇದನ್ನು ನಮ್ಮ ಸರ್ಕಾರ ಎಚ್ಚೆತ್ತುಕೊಂಡು ಇವರಿಗೆ ಸೂಕ್ತ ಪರಿಹಾರ ಕೊಡಬೇಕು. ನಮ್ಮ ಈ ಭಾಗದ ಶಾಸಕರಾದ ಸನ್ಮಾನ್ಯ ಯುಟಿ ಖಾದರ್ ಅವರು, ನಮ್ಮ ಸಭಾಪತಿಯವರು ತುರ್ತು ಇದನ್ನು ಮನವರಿಕೆ ಯಾವ ಇಲಾಖೆಗೆ ಈ ವಿಷಯವನ್ನು ಮುಟ್ಟಿಸಬೇಕು. ಈ ವಿಷಯವನ್ನು ಆದಷ್ಟು ಬೇಗ ನಮ್ಮ ಶಾಸಕರು ನಮ್ಮ ಗ್ರಾಮದ, ನಮ್ಮ ಉಳ್ಳಾಲ ತಾಲೂಕಿನ ಪ್ರತಿಯೊಂದು ಈ ಪ್ರಕೃತಿ ವಿಕೋಪದಲ್ಲಿ ಯಾವುದೆಲ್ಲ ಉಳ್ಳಾಲ ತಾಲೂಕಿನಲ್ಲಿ ಡ್ಯಾಮೇಜ್ ಆಗಿದೆ ಪ್ರತಿಯೊಂದು ಮನೆಗೆ ಕೂಡ ನಮ್ಮ ಶಾಸಕರು, ಸಭಾಪತಿಯವರು ಇದನ್ನು ಕೂಡಲೇ ಸರ್ಕಾರದಿಂದ ಮಾತಾಡಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಹತ್ರ ಮಾತಾಡಿ ಸೂಕ್ತ ಪರಿಹಾರ ಕೊಡಬೇಕು. ತೀರಾ ಬಡವರು ತುಂಬ ನಾಟಕಲ್ಲಲ್ಲಿ ಕೂಡ ಮೊನ್ನೆ ಮನೆ ಒಂದು ಕುಸಿದಿದ್ದೆ, ಅಂಗವಿಕಲರು ಆ ಮನೆಯಲ್ಲಿದ್ದಾರೆ. ಆ ಮನೆಗೆ ಕೂಡ ಸೂಕ್ತ ಪರಿಹಾರ ಕೊಡಬೇಕು. ಹಾಗೆ ನಮ್ಮ ಪೀಟರ್ ಅಪ್ಪಸ್ ಕೂಡ ಅವರು ಕೂಡ ತುಂಬ ಕಷ್ಟದಲ್ಲಿದ್ದಾರೆ. ಮತ್ತು ಅವರ ಹೆಂಡತಿ ಕೂಡ ಒಂದು ಬೇರೆ ಒಂದು ಶಾಲೆಯಲ್ಲಿ ಬಸ್ಸಿನಲ್ಲಿ ಕೆಲಸ ಮಾಡಿ ಬರುವುದು, ದಿನಕ್ಕೆ ಒಂದು ಜೀವನಾಂಶಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಇಂಥವರಿಗೆ ನಮ್ಮ ಸರ್ಕಾರದಿಂದ ನಮ್ಮ ಆದಷ್ಟು ಜಾಸ್ತಿ ಪರಿಹಾರ ಕೊಡಬೇಕು. ಕಂದಾಯ ಇಲಾಖೆಯಿಂದ ನಮ್ಮ ತಹಸೀಲ್ದಾರು ಅವರು ಕೂಡ ಇಲ್ಲಿ ಸ್ಪಾಟ್ಗೆ ಬಂದು ಮತ್ತು ಮಾಧ್ಯಮ ಮಿತ್ರರು ಆದಷ್ಟು ಪರಿಹಾರ ಸಿಗುವ ಹಾಗೆ ನಿಮ್ಮ ಸಹಕಾರ ನಮಗೆ ಪ್ರಚಾರ ಮಾಡಬೇಕು. ಇದನ್ನು ಉಳ್ಳಾಲ ತಾಲೂಕಿನ ಮಟ್ಟದಲ್ಲಿ ಯಾವ ಇಲಾಖೆಯಿಂದ ಇವರಿಗೆ ಪರಿಹಾರ ಕೊಡಲಿಕ್ಕಾಗ್ತದೆ ಅಷ್ಟು ಒಂದು ಪರಿಹಾರ ಕೊಡಬೇಕಂತ ಈ ಮುನ್ನೂರು ಗ್ರಾಮದ ಅಧ್ಯಕ್ಷನಾಗಿ ನನ್ನ ಈ ಸರ್ಕಾರಕ್ಕೆ ಒಂದು ಮನವಿ ಅಂತ ಹೇಳ್ತಾ, ನನ್ನ 2ನೇ ವಾರ್ಡಿನ ಮತ್ತು ಪಕ್ಕದಲ್ಲಿ 7ನೇ ವಾರ್ಡ್ ಮತ್ತು 2ನೇ ವಾರ್ಡಿನ ಸಂಪರ್ಕದಲ್ಲಿ ಇವರ ಮನೆ ಇರೋದು. ಇವರಿಗೆ ನಾವು ಎಲ್ಲರೂ ಸೇರಿ ನಮ್ಮಿಂದ ಆದಷ್ಟು ಇವತ್ತು ಈ ಗ್ರಾಮಸ್ಥರು, ಇಡೀ ಮುನ್ನೂರು ಗ್ರಾಮಸ್ಥರು ಪ್ರತಿಯೊಬ್ಬರು ಬೇಸರ ಆಗಿದೆ. ನಮ್ಮ ಪೀಟರ್ ಅಬ್ಬಸ್ ಅವರು ಬೇಕಾದ ವ್ಯಕ್ತಿ, ಎಲ್ಲರಿಗೆ ಬೇಕಾದ ವ್ಯಕ್ತಿ. ಅವರು ಎಲ್ಲ ಅವರ ದುಃಖಿತರು ಎಲ್ಲ ಕಡೆಯಿಂದ ಅವರ ಸುದ್ದಿ ಕೇಳಿ ಇಲ್ಲಿ ಬಂದಿದ್ದಾರೆ.
ಎಲ್ಲರ ಪ್ರಯತ್ನ ಉಂಟು. ದೇವರು ಅವರ ಇಡೀ ಕುಟುಂಬವನ್ನು ರಕ್ಷಣೆ ಮಾಡಿದ್ದಾರೆ. ಮಲಗಿದಲ್ಲಿ ಅವರಿಗೆ ಗೊತ್ತಾಗಲಿಲ್ಲ, ಊರಿನವರು ಬಂದಾಗ ಅವರಿಗೆ ಹೇಳಿ ಅವರನ್ನು ಮಗನಿಗೆ ಅವನು ಒಳಗೆ ಹೋಗುವಾಗ ಅವನಿಗೆ ಕೂಡ ಸ್ವಲ್ಪ ಹಾನಿಯಾಗಿದೆ. ಅವನ ಮುಖಕ್ಕೆಲ್ಲ ಬಾಸುಂಡೆ ಬಂದಿದೆ ಬೆಂಕಿಯ ನಾಲೆಯಿಂದ. ಪುಣ್ಯ ಅವರ ಕುಟುಂಬ ಬದುಕಿ ಉಳಿದಿದೆ. ಇದನ್ನು ಪರಿಗಣಿಸಿ ಸರ್ಕಾರ ಕೂಡಲೇ ಇವರಿಗೆ ಪರಿಹಾರ ಕೊಡಬೇಕಂತ ನನ್ನ ವಿನಂತಿ. ರಾತ್ರಿ 1:30 ಗಂಟೆಗೆ ಸಾಧಾರಣ ಗುಡುಗು ಬಂದಿತ್ತು. ಆ ಗುಡುಗು 1:30 ಆ ಗುಡುಗು ಬಂದ ಮೇಲೆ ಅಂಗಡಿಗೆ ಹಾನಿಯಾಗಿದೆ. ನಮಗೆ 3 ಗಂಟೆಗೆ ಗೊತ್ತಾದದ್ದು. ಹಾಗೆ ನಾವು ಹೊರಗೆ ಬಂದಾಗ ಮತ್ತೆ ಫೈರ್ ಸರ್ವಿಸ್ನವರಿಗೆ ಹೇಳಿಸಿ ಅವನು ತರಿಸಿ ಅವನು ಬೆಂಕಿ ನಿಲ್ಲಿಸುವಂತೆ ಮಾಡಿದ್ದೇವೆ. ತುಂಬ ಹಣ 20 ಲಕ್ಷ ನಷ್ಟವಾಗಿದೆ. ಮಳೆ ಸಂಪೂರ್ಣ ಬಿರುಕು ಬಿಟ್ಟಿದೆ. ನನಗೆ ಸರ್ಕಾರ ಪರಿಹಾರ ಕೊಡಬೇಕಾಗಿ ಕೇಳಿಬಿಡ್ತೇನೆ. ಹಾಗೆ ನನ್ನ ಮನೆ ಕೂಡ ಇದು ಡ್ಯಾಮೇಜ್ ಆಗಿ ಸ್ಲ್ಯಾಪ್ ಎಲ್ಲ ಒಡೆದು ಹೋಗಿ ಎಲ್ಲ ಸೋರ್ತಾ ಇದೆ. ಮತ್ತು ಸಿಡಿಲು ಬಡಿದೆ. ಹೆಸರು ಪೀಟರ್ ಗಸ್ಪರಪ್ಪ. ಇದು ಸಿಡಿಲು ಬಡಿದು ಇದು ಮನೆ ಪೂರಾ ಸಂಪೂರ್ಣ ನಾಶವಾಗಿದೆ. ಇದ್ರ ಬಗ್ಗೆ ನಾವೆಲ್ಲ ಖುದ್ದಾಗಿ ನಾವು ಜಂಟಿ ಸರ್ವೆ ಪರಿಶೀಲಿಸಿದ್ದೇವೆ. ಏನಾದರೂ ಕಂಪನ್ಸೇಷನ್ ಸಿಗಬೇಕಾದ್ರೆ ನಾನು ಆದಷ್ಟು ಮಟ್ಟಿಗೆ 100% ಪ್ರಯತ್ನ ಮಾಡಿ ಸಿಗುವಂಗೆ ಮಾಡ್ತೀವಿ. ಇಷ್ಟು ಮಾತ್ರ ಆಶ್ವಾಸನೆ ಕೊಡ್ತೀವಿ.